ನಮಸ್ಕಾರ ಅಮೋಘ ನ್ಯೂಸ್ಗೆ ಸ್ವಾಗತ ನಾನು ಸ್ಮಿತಾ ಜನಸ್ಪಂದನ ಟ್ರಸ್ಟ್ ವತಿಯಿಂದ ಮಹಾತ್ಮ ಗಾಂಧಿ ಜಯಂತಿ ಅಂಗವಾಗಿ ನಗರದ ಬಯಲು ರಂಗಮಂದಿರದಲ್ಲಿ ಗಾಂಧಿ ಗೀತ ಗಾಯನ ಹಾಗೂ ಸ್ವತಂತ್ರ ಹೋರಾಟಗಾರರು ಹಾಗೂ ಕೈಮಗ್ಗ ನೇಕಾರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ತಿಪಟೂರಿನಲ್ಲಿ ನಡೆಸಲಾಯಿತು कार्यक्रम दिव्य सानिध्य वह तिपटूर वीरशैव गुरुकुल नंदाश्रम पीठाध्यक्ष परम पूज्य श्री श्री इमडी करबसव देशिकेंद्र महास्वामी मातनाडिदरु गांधीजी आदर्श समाज नमदागबेकु गांधीजी आदर्श चिंतने शांति मंत्रगळे विश्व के बेळकु नीडलिवे महात्मा गांधीजी विश्वकंड महान शांति दूत ಅವರ ಜೀವನವೇ ಆದರ್ಶಮಯವಾಗಿದೆ ನಮ್ಮ ನಡೆ ನುಡಿ ಹಾಗೂ ದಿಟ್ಟ ಶಾಂತಿ ಮಂತ್ರದಿಂದಲೇ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದರು ಶಾಂತಿಯಿಂದ ಮಾತ್ರ ವಿಶ್ವದ ಏಳಿಗೆ ಸಾಧ್ಯ ಎಂದರು ರಾಮಕೃಷ್ಣ ಪರಮಾಂಸರತ್ರ ಹೋಗ್ತಾರೆ ಆಕೆ ಹೇಳ್ತಾರೆ ಸ್ವಾಮಿ ನಮ್ಮ ಮಗು ಬಹಳ ಬೆಲ್ಲ ತಿನ್ನುತ್ತೆ ದಯವಿಟ್ಟು ನೀವು ಇದಕ್ಕೆ ತಿನ್ನಬೇಡ ಅಂತ ಹೇಳಿ ಯೋಚನೆ ಮಾಡ್ತಾರೆ ರಾಮಕೃಷ್ಣ ಆಯ್ತಪ್ಪ ಆಯ್ತಮ್ಮ ನಾಳೆ ಬಂದ್ಬಿಡು ನೀನು ನಾಳೆ ಹೋಗ್ತಾರೆ ಪುನಃ ಹೇಳ್ತೀನಿ ಎರಡು ದಿನ ಬಿಟ್ಟು ಬಾರ ತಾಯಿ एर दिवस बिटोदे रामकृष्ण आ मगुन तले सरी मगु इन्हें तीन बेड़ अंत मगुक आग आ ताई अंतर अल स्वामी आवत्बाइट एर दिवस तिरकट्रा नहीं नोड़म आवत्त नानू हेल्ब नान बेल ते नान बेल तुम मगुगे हेतक हकु नन ಅದರಿಂದ ನಾನು ಅವತ್ತೇಳಲ್ಲ ಈ ನೀನು ಹೇಳ್ತಿದ್ದೆ ಬೆಲ್ಲ ತಿನ್ನಲ್ಲ ಬಿಟ್ಟು ಆ ಮಗುಗೆ ಹೇಳ್ತಾ ಇದ್ದೀನಿ ಅದರಿಂದ ಯಾವುದೇ ಮಾತನ್ನ ನಾವು ಅಳವಡಿಸ್ಕೊಂಡೆ ಬೇರೆವರು ಹೇಳಿದ್ರೆ ಅದು ಪರಿಣಾಮ ಆಗಲಿಲ್ಲ ನಾವು ಅಳವಡಿಸ್ಕೊಂಡ್ಬಿಟ್ಟು ಅಂತಂದ್ರೆ ಆಗ ನಾವು ಅವರು ಹೇಳದೇ ಇದ್ದರೂ ಕೂಡ ಜನಸಮೂಹದ ಮೇಲೆ ಅದು ಪರಿಣಾಮ ಆಗುತ್ತೆ ಗಾಂಧೀಜಿ ಬಹಳ ಹೇಳಕ್ಕೆ ಹೋಗಲಿಲ್ಲ ಶಿವಸೇನೆ ಹೇಳಕ್ಕೆ ಹೋಗಲಿಲ್ಲ ಆದರೆ ಅವರು ನೆಡೆದ ರೀತಿ ಏನಿದೆ ಅದು ಇವತ್ತಿಗೂ ಕೂಡ ಜನರ ಮನಸ್ಸಿನ ಮೇಲೆ ಪರಿಣಾಮ ಉಂಟಾಗತಕ್ಕಂತದ್ದು ನಾವು ಕಾಣ್ತೇವೆ ಅದರಿಂದ ನುಡಿಗಿಂತ ನಡೆ ಬಹಳ ಮುಖ್ಯ ಶಾಂತಿ ಅಹಿಂಸೆ ಇವುಗಳ ಮೂಲಕ ಸ್ವತಂತ್ರ ತಂದದ್ದು ಗಾಂಧೀಜಿ ಅವರು ಒಪ್ಪ ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಜನಸ್ಪಂದನ ಟ್ರಸ್ಟ್ ಅಧ್ಯಕ್ಷ ಸಿಬಿ ಶಶಿಧರ್ ಗಾಂಧೀಜಿ ಅವರು ಎಲ್ಲಾ ಕಾಲಕ್ಕೂ ಆದರ್ಶ ಪುರುಷ ಜಗತ್ತಿನ ಹಲವಾರು ಸಮಸ್ಯೆಗಳಿಗೆ ಗಾಂಧಿ ಚಿಂತನೆಯಲ್ಲಿ ಬೆಳಕು ಕಾಣಬಹುದಾಗಿದೆ ಬುದ್ಧ ಬಸವ ಯೇಸು ಹಾಗೂ ಪೈಗಂಬರಂತಹ ಮಹಾನ್ ದಾರ್ಶನಿಕರ ಚಿಂತನೆಗಳನ್ನು ಗಾಂಧೀಜಿಯಲ್ಲಿ ಕಾಣಬಹುದು ತಮ್ಮ ಬದುಕನ್ನೇ ಒಂದು ತೆರೆದ ಪುಸ್ತಕದಂತೆ ಇಟ್ಟಿದ್ದಾರೆ ಎಂದರು ಮತ್ತೆ ಏನು ನನ್ನ ಹತ್ರ ಒಂದು ಮೊಸರಿನ ಕುಡಿಕೆ ಇದೆ ಆ ಮೊಸರು ತಿಂತೀನಿ ನನಗೇನು ಬೇಡ ನಾನು ನಿಮ್ಮ ಹತ್ರ ಮಾತಾಡ್ಕೊಂಡು ಹೋಗ್ತೀನಿ ಆಯಿತು ಅಂತಾರೆ ಆ ಸಣ್ಣ ಬ್ಯಾಗಿನಿಂದ ಒಂದು ಮೊಸರಿನ ಕುಡಿಕೆ ತೆಗಿತಾರೆ ನಮ್ಮಲ್ಲಿ ಯೂಸ್ ಮಾಡಲ್ಲ ಉತ್ತರ ಭಾರತದಲ್ಲಿ ಮೊಸರಿನ ಕುಡಿಕೆಯಲ್ಲಿ ಈ ಮೊಸರನ್ನ ಕ್ಯಾರಿ ಮಾಡುವ ಪದ್ಧತಿ ಇದೆ ಅದನ್ನು ಇನ್ನು ಕಾರ್ಯಕ್ರಮದಲ್ಲಿ ಕ್ರೈಸ್ತ ದೇವಾಲಯದ ಮುಖ್ಯಸ್ಥರಾದ ಪಾಸ್ಟರ್ ದೇವದಾಸ್ ವಕ್ಫ್ ಬೋರ್ಡ್ ಸದಸ್ಯ ಜಬೀಉಲ್ಲಾ ರಾಷ್ಟ್ರೀಯ ನೇಕಾರರ ಸಂಘದ ಅಧ್ಯಕ್ಷ ರಮೇಶ್ ಬಾಕರೆ ಉಪಸ್ಥಿತರಿದ್ದರು ಮಂಜುನಾಥ್ ಹಾಲ್ಕುರ್ಕೆ ಅಮೋಕ್ ಟಿವಿ ತಿಪಟೂರು ತುರ್ವಕೆರೆಯ ಚಿದಂಬರೇಶ್ವರ ಉಚಿತ ಗ್ರಂಥಾಲಯದ ವತಿಯಿಂದ ಚೈತನ್ಯ ಭವನದಲ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ಲೇಖಕರು ಮತ್ತು ಮಾಧ್ಯಮ ವಿಶ್ಲೇಷಕರಾದ ಈ ಅಮ್ಮಸಂದ್ರ ಸುರೇಶ್ರವರಿಂದ ಪತ್ರಕರ್ತರಾಗಿ ಗಾಂಧೀಜಿ ಎಂಬ ವಿಷಯದ ಕುರಿತು ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು ಗಾಂಧೀಜಿಯವರು ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಕುರಿತು ಡಾಕ್ಟರ್ ಸುರೇಶ್ ವಿವರಾತ್ಮಕವಾಗಿ ಪರಿಚಯಿಸಿದರು ಕಾರ್ಯಕ್ರಮದಲ್ಲಿ ಖ್ಯಾತ ವಯಲಿನ್ ವಾದಕರಾದ ಶ್ರೀ ಪುರುಷೋತ್ತಮರವರನ್ನ ಸನ್ಮಾನಿಸಲಾಯಿತು ಡಾಕ್ಟರ್ ಅಮ್ಮಸಂದ್ರ ಸುರೇಶ್ ಅವರನ್ನ ಹಿರಿಯ ಪತ್ರಕರ್ತರಾದ ಸತ್ಯನಾರಾಯಣ ಮತ್ತು ದಂಡಿನ ಶಿವರ ತಿಮ್ಮೇಗೌಡರವರನ್ನ ಗೌರವಿಸಲಾಯಿತು ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ನಮರಾಜು ಚಿದಂಬರೇಶ್ವರ ಉಚಿತ ಗ್ರಂಥಾಲಯದ ರಾಮಚಂದ್ರ ಮತ್ತು ದಂಪತಿಗಳು ರಂಗ ಕಲಾವಿದರಾದ ಜೆಪಿ ವೇಗಣ್ ಮತ್ತು ಡಿಟಿ ಶ್ರೀನಿವಾಸರವರು ಭಾಗವಹಿಸಿದ್ದರು ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರಿಗೆ ಹೆನ್ರಿ ಪೊಲಾಕ್ ಅಂತ ಒಬ್ಬರು ಒಳ್ಳೆ ಸ್ನೇಹಿತರಿರ್ತಾರೆ ಅವರು ಗಾಂಧೀಜಿಯವರಿಗೆ ಇಂಡಿಯನ್ ಒಪಿನಿಯನ್ ಪತ್ರಿಕೆಯನ್ನು ನಡೆಸಲಿಕ್ಕೆ ಸಾಕಷ್ಟು ಸಹಾಯ ಮಾಡಿದ್ರು ಹೇಗೆ ಭಾರತದಲ್ಲಿ ಮಹಾದೇವ ದೇಸಾಯಿಯವರು ಗಾಂಧೀಜಿಯವರಿಗೆ ಸಹಾಯಕರಾಗಿದ್ದರು ಅದೇ ಥರ ದಕ್ಷಿಣ ಆಫ್ರಿಕಾದಲ್ಲಿ ಹೆನ್ರಿ ಪೊಲಾಕ್ ಅವರಿಗೆ ಸಾಕಷ್ಟು ಸಹಾಯ ಮಾಡ್ತಾರೆ ಅವರು ಒಂದು ಆತ್ಮಚರಿತ್ರೆಯನ್ನು ಬರೆದಿದ್ದಾರೆ ಆ ಚರಿತ್ರೆಯಲ್ಲಿ ಹೇಳ್ತಾರೆ ಒಂದ್ಸರಿ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಒಂದು ಮಿಷಿನ್ ಕೆಟ್ಟೋಗುತ್ತೆ ಕೆಟ್ಟೋದಾಗ ಸ್ವತಃ ಮಹಾತ್ಮ ಗಾಂಧೀಜಿನೇ ಆ ಪ್ರಿಂಟಿಂಗ್ ಪ್ರೆಸ್ಸನ್ನು ತಮ್ಮ ಒಂದು ಭಾಗವನ್ನು ತಮ್ಮ ಹೆಗ್ಲ ಮೇಲೆ ಇಟ್ಕೊಂಡು ಒಂದು ಗಂಟೆ ಅದೇ ಥರ ಇಟ್ಕೊಂಡಿದ್ರಂತೆ ಆ ರಿಪೇರಿ ಆಗೋರು ಅವ್ರಿಗೆ ಅಷ್ಟೊಂದು ಒಂದು ಪತ್ರಿಕೆ ಬಗ್ಗೆ ಅಷ್ಟೊಂದು ಕಮಿಟ್ಮೆಂಟ್ ಇತ್ತು ಅಂತ ಆ ಉದಾಹರಣೆ ನಮಗೆ ತಿಳಿಸುತ್ತೆ ಖ್ಯಾತ ವಯಲಿನ್ ವಾದಕರಾದ ಪುರುಷೋತ್ತಮರವರು ಮಹಾತ್ಮ ಗಾಂಧೀಜಿಯವರ ನೆಚ್ಚಿನ ರಘುಪತಿ ರಾಘವ ರಾಜಾರಾಮ್ ಭಕ್ತಿ ಗೀತೆಯನ್ನ ತಮ್ಮ ವಯಲಿನ್ ಮೂಲಕ ನುಡಿಸಿದ್ದು ವಿಶೇಷವಾಗಿತ್ತು
ದಂಡಿನ ಶಿವರ ತಿಮ್ಮೇಗೌಡ ಅಮುಕ್ ಟಿವಿ ತುರುವೇಕೆರೆ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿದ್ದರೆ ಈ ದೇಶ ಸುಭಿಕ್ಷವಾಗುತ್ತಿರಲಿಲ್ಲ ಆ ಮಹಾನ್ ವ್ಯಕ್ತಿಯ ಪರಿಶ್ರಮದ ಫಲವಾಗಿ ಇಂದು ನಾವು ಹಲವು ಸಮುದಾಯಗಳು ಜೀವಂತವಾಗಿವೆ ಇಂತಹ ಸಂವಿಧಾನ ನಮಗೆ ಸಿಗುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ನುಡಿದರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಹೊರವಲಯದ ಎಸ್ಎಸ್ಬಿ ಕನ್ವೆನ್ಷನ್ ಹಾಲ್ನಲ್ಲಿ ಗಾಣಿಗ ಸಮುದಾಯದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು ಸಂವಿಧಾನ ಇಂದು ಕೆಲವು ಪಟಭದ್ರ ಹಿತಾಸಕ್ತಿಗಳ ಕೈಗೆ ಸಿಲುಕಿ ಬದಲಾವಣೆಗೆ ಒಳಪಡುತ್ತಿದೆ ಕೆಲವೊಬ್ಬರು ಅಂಬೇಡ್ಕರ್ ಸಂವಿಧಾನವನ್ನು ತಿರುಚುತ್ತಿದ್ದಾರೆ ಅಂಬೇಡ್ಕರ್ ಸಂವಿಧಾನದಲ್ಲಿ ಬದಲಾವಣೆ ಮಾಡ್ತೀವಿ ಅಂತಾರೆ ಅಂತವರ ಬಗ್ಗೆ ಎಚ್ಚರದಿಂದ ಇರಬೇಕು ಯಾರು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಾರೆ ಅವರು ಶೋಷಿತ ವರ್ಗ ವಿರೋಧಿಗಳು ಎಂದರು ಒಂದು ವೇಳೆ ಬಾಬಾಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗದೇ ಹೋಗಿದ್ದರೆ ಇಂತ ಸಂವಿಧಾನ ಈ ದೇಶಕ್ಕೆ ಸಿಗಲಿಕ್ಕೆ ಸಾಧ್ಯ ಆಗಲಿಲ್ಲ ಅದಕ್ಕೆ ಕೆಲವು ಪಟ್ಟಪದ್ರ ಏನು ಮಾಡ್ತಾ ಇದ್ದಾರೆ ನಾವು ಸಂವಿಧಾನನೇ ಬದಲಾವಣೆ ಮಾಡ್ಕೊಳ್ತೀವಿ ಅಂತ ಅಂಬೇಡ್ಕರ್ ಅವರ ಸಂವಿಧಾನನ ಬದಲಾವಣೆ ಮಾಡ್ಕೊಳ್ತೀವಿ ಯಾಕಂದ್ರೆ ಸಂವಿಧಾನ ಎಲ್ಲರಿಗೂ ಸಮಾನತೆಯನ್ನ ಕಲ್ಪಿಸುತ್ತದೆ ಸಮಾನ ಅವಕಾಶಗಳನ್ನು ಕಲ್ಪಿಸುತ್ತದೆ ಅದಿಂದ ಸಂವಿಧಾನ ಬದಲಾವಣೆ ಮಾಡ್ತೀವಿ ಇಂಥವ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು ಗೊತ್ತಾಯ್ತಾ ನಿಮಗೆ ಯಾರು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾರೆ ವಿರೋಧ ಇದ್ರೂ ಕೂಡ ಲೆಕ್ಕಿಸ್ತೇನೆ ಮೀಸಲಾತಿ ಕೊಟ್ಟವರು ನಾಲ್ವಡಿ ಕೃಷ್ಣರಾಜ ಒಡೆಯ ಸ್ವಾತಂತ್ರ್ಯ ಬಂದ ಮೇಲೆ ಅದಕ್ಕೆ ಸ್ಥಾನ ಹಾಕಿದ್ರು ಆಮೇಲೆ ಸ್ವಾತಂತ್ರ್ಯ ಬಂದ ಮೇಲೆ ಕರ್ನಾಟಕದಲ್ಲಿ ಒಂದು ಸಮಿತಿ ಆಯಿತು ನಾಗರಗೌಡ ಸಮಿತಿ ಅಂತ ಬಳ್ಳಾರಿ ನಾಗರಗೌಡ ಅಂತ ಹೇಳಿ ಮಂತ್ರಿ ಆಗಿದ್ದವರು ಈ ನಾಗರಗೌಡ ಜಾಲಿ ಅಂತೀವಲ್ಲ ಜಾಲಿ ಗಿಡಗಳು ನೋಡಿದ್ದೀರಾ ಈಗ ಬಳ್ಳಾರಿ ಜಾಲಿ ಅದನ್ನೇ ನಾಗರಗೌಡ ಜಾಲಿ ಅಂತ ಕರೀತಾರೆ ನಾಗರಗೌಡ ಜಾಲಿ ಬಳ್ಳಾರಿ ಜಾಲಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಆಯಿತು ನಂತರ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಮಾತನಾಡಿ ಕಾಂಗ್ರೆಸ್ಗೆ ನಡುಕು ಹುಟ್ಟಿದೆ ಅನ್ನೋ ಹೆಚ್ಡಿಕೆ ಹೇಳಿಕೆ ವಿಚಾರ ಎಲ್ಲವೂ ಸುಳ್ಳು ನನಗೆ ನಡುಕ ಹುಟ್ಟುತ್ತೋ ಇಲ್ವೋ ಅನ್ನೋದು ಹೆಚ್ಡಿಕೆಗೆ ಗೊತ್ತಿದೆ ನಾನು ನಡುಗುತ್ತೀನೋ ಹೇಗೆ ಇರ್ತೀನಿ ಎಂಬುದು ಹೆಚ್ಡಿಕೆಗೆ ಗೊತ್ತಿದೆ ರಾಜಕಾರಣಕ್ಕಾಗಿ ಹೆಚ್ಡಿಕೆ ಏನೇನು ಮಾತನಾಡುತ್ತಿದ್ದಾರೆ ಅನ್ನೋದು ಕೂಡ ಗೊತ್ತಿದೆ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಅಂತ ಈಶ್ವರಪ್ಪ ಹೇಳಿಕೆ ವಿಚಾರವಾಗಿ ಮಾತನಾಡುತ್ತಾ ನಾನು ಹುಚ್ಚಾಸ್ಪತ್ರೆಗೆ ಹೋಗಲು ಸಿದ್ಧನಾಗಿದ್ದೇನೆ ಈಶ್ವರಪ್ಪ ಆದಷ್ಟು ಬೇಗ ಬೆಡ್ ರೆಡಿ ಮಾಡಿಟ್ಟಿರಲಿ ನಳಿನ್ ಕುಮಾರ್ ಕಟೀಲ್ ಹೇಗಿದ್ರು 20 ಕಾಂಗ್ರೆಸ್ ಶಾಸಕರ ಸಂಪರ್ಕದಲ್ಲಿದ್ದಾರೆ ಅಂತ ಮತ್ತ್ಯಾಕೆ ಇವತ್ತಿಗೆ ಭಯ ಶುರುವಾಗಿದೆ ಗೊತ್ತಿಲ್ಲ ಎಂದರು ಕೆಲವರೆಲ್ಲ ವಿವಿಧ ರೀತಿ ವಾದ ಮಾಡ್ತಾ ಇರ್ತಾರೆ ಮನುಷ್ಯ ಹುಟ್ಟಿದ ತಕ್ಷಣ ಅವನಿಗೆ ಹೆಸರಿಡ್ತೀವಿ ನಾಮಕರಣ ಮಾಡ್ತೀವಿ ಆ ನಾಮಕರಣದಿಂದಲೇ ಧರ್ಮ ಶುರುವಾಗ್ತದೆ ಅವನಿಗೆ ಕಿವಿ ಚುಚ್ಚುತ್ತೀವಿ ಮೂಗು ಚುಚ್ಚುತ್ತೀವಿ ಒಡೆದಾಡಾಕ್ತೀವಿ ಕೆಲವರು ಮದುವೆ ಮಾಡ್ಕೊಳ್ಬೇಕಾದ್ರೆ ಪ್ರೀತಿ ಮಾಡ್ಕೊಂಡು ವಿವಿಧ ಜಾತಿ ಅಂತರ್ವಿವಾಹ ಆಗ್ತದೆ ಮಾಡ್ಕೊಳ್ತಾರೆ ಪರಿಶ್ರಮ ಮಾಡ್ಕೊಳ್ತಾರೆ ಆದ್ರೆ ಮದುವೆ ಮಾಡ್ಕೊಳ್ಬೇಕಾದ್ರೆ ಅವರವರ ಧರ್ಮ ಅವರವರ ಸಂಸ್ಕೃತಿ ಯಾವುದೇ ಜಾತಿ ಆಗಲಿ ತಾಲೀನು ಕಟ್ಬೋದು ಅರ್ಶದ ಕೊಂಪು ಕಟ್ಬೋದು ಹೂವನ್ನು ಎಕ್ಸ್ಚೇಂಜ್ ಮಾಡ್ಕೋಬಹುದು ಮಾಲೆಯನ್ನು ಎಕ್ಸ್ಚೇಂಜ್ ಮಾಡ್ಕೋಬೇಕು ಅದು ಒಂದು ಧರ್ಮ ಮನೆ ಕೆಲವರು ಲೆಕ್ಕಾಚಾರ ಆಗ್ತಾರಪ್ಪ ಇಲ್ಲ ನನ್ನ ಜಾತಿ ನಂಬಿಕೆ ಇಲ್ಲ ಧರ್ಮ ನಂಬಿಕೆ ಇಲ್ಲ ಅಂತ ಅರೆ ಇಷ್ಟೆಲ್ಲ ಸಾಧನೆ ಮಾಡಿಕೊಂಡು ಬದುಕಿರ್ತಾನಲ್ಲ ಅವನು ಸಾಯ್ಬೇಕಾದ್ರೆ ಸುಡಬೇಕೋ ಉಳಬೇಕು ಅಂತ ತೀರ್ಮಾನ ಮಾಡೋದು ಯಾರು
ಆ ಧರ್ಮಿಷ್ಟ್ರೇ ತೀರ್ಮಾನ ಮಾಡುವ ಹೆಂಗೆ ನೀ ಬಿಟ್ಟರು. ಇನ್ನು ಈ ಸಂದರ್ಭದಲ್ಲಿ ಹಲವು ಗಾಣಿಗ ಸಮುದಾಯದ ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಡಿಸಿ ಶಂಕರ್, ಅಮುಕ್ ಟಿವಿ, ದೇವನಹಳ್ಳಿ. ಗೌರಿಬಿದನೂರಿನ ನ್ಯಾಯಾಲಯದ ಆವರಣದಲ್ಲಿ ಉಚ್ಚ ನ್ಯಾಯಾಲಯದ ಆದೇಶದಂತೆ ಇಂದು ತಾಲೂಕು ಕಾನೂನು ಸೇವಾ ವಕೀಲ ಸಂಘದ ಮತ್ತು ಕಾನೂನು ಪ್ರಾಧಿಕಾರದ ಸಹಯೋಜನೆಯೊಂದಿಗೆ ಮೇಘಾಲೋಕ್ ಅದಾಲತ್ ನಡೆಸಲಾಯಿತು. ಈ ಮೆಗಾಲೋಕ ಅದಾಲತ್ನಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಪ್ರಕರಣಗಳು ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಆದವು. ಸುಮಾರು 88 ಲಕ್ಷ ರೂಪಾಯಿ ಹಣ ಸಂಗ್ರಹ ಆಗಿದೆ ಎಂದು ಹಿರಿಯ ಶ್ರೇಣಿ ನ್ಯಾಯಾಧೀಶ ರೇಣುಕಾ ದೇವಿದಾಸ್ ರೈಕರ್ ತಿಳಿಸಿದರು. ಇದರಲ್ಲಿ ಸುಮಾರು 1000 ಪ್ರಕರಣಗಳು ರಾಜಿ ಸಂಧಾನದೊಂದಿಗೆ ಇತ್ಯರ್ಥ ಮಾಡಲಾಯಿತು. ಮುಖ್ಯವಾಗಿ ಜಮೀನು ತಗಾದೆ, ಕೌಟುಂಬಿಕ ಕಲಹ, ಪೊಲೀಸ್ ಮತ್ತು ಬ್ಯಾಂಕ್, ಗಂಡ ಹೆಂಡತಿ ವಿಚ್ಛೇದನ ಪ್ರಕರಣಗಳು ಮುಂತಾದವು ಸೇರಿದ್ದವು. ಕಳೆದ 2020ರಿಂದ ಕೋವಿಡ್-19 ವೇಳೆಯಲ್ಲಿ ನ್ಯಾಯಾಲಯ ಪ್ರಕರಣಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸಿಲ್ಲ ಎಂದರು. ಈ ನಿಟ್ಟಿನಲ್ಲಿ ಇದೀಗ ತ್ವರಿತವಾಗಿ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲು ನಾವು ಮುಂದಾಗಿದ್ದೇವೆ. ಈ ಲೋಕ ಅದಾಲತ್ನಲ್ಲಿ ರೈತರು ಮಾಡಿರುವ ಬ್ಯಾಂಕ್ ಸಾಲಗಳು ಸರಿಯಾಗಿ ಇತ್ಯರ್ಥವಾಗಿಲ್ಲ. ಅದಕ್ಕೆ ಕಾರಣ ಬ್ಯಾಂಕ್ ಅಧಿಕಾರಿಗಳು ಹಾಗೂ ಸಾಲ ತೆಗೆದುಕೊಂಡ ರೈತರ ಗೈರು ಹಾಜರಿಯಾಗಿದೆ. ರೈತರು ಬ್ಯಾಂಕ್ನಲ್ಲಿ ಸಾಲ ತೆಗೆದುಕೊಂಡಾಗ ತಮ್ಮ ಜಮೀನಿನ ಎಲ್ಲಾ ಮೂಲ ಪತ್ರಗಳನ್ನು ಅಡಮಾನ ಇಟ್ಟಿರುತ್ತಾರೆ. ಅದಕ್ಕೆ ಬ್ಯಾಂಕ್ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ವಸೂಲಿ ಮಾಡದೆ ಬಿಡುವುದಿಲ್ಲ. ನ್ಯಾಯಾಲಯಕ್ಕೆ ರೈತರು ಬಂದರೆ ಅಧಿಕಾರಿಗಳನ್ನ ಮನವೊಲಿಸಿ ಬಡ್ಡಿ ಮತ್ತು ಅಸಲು ಕಡಿಮೆ ಮಾಡುತ್ತವೆ. ಆದ್ದರಿಂದ ತಾವು ಅದಾಲತ್ ಹಾಜರಿ ಕಡ್ಡಾಯವಾಗಿರುತ್ತದೆ ಎಂದರು. ಅದಾಲತ್ನಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಸಚಿನ್, ವಕೀಲ ಸಂಘದ ಅಧ್ಯಕ್ಷ ಡಿ ರಾಮದಾಸ್, ಉಪಾಧ್ಯಕ್ಷ ಬಿಲಿಂಗಪ್ಪ, ಕಾರ್ಯದರ್ಶಿ ದಯಾನಂದ ಸಂದಾಕರ್, ಜಯಂತ್ ನಾಗರಾಜು, ವಕೀಲರಾದ ಸೋಮಶೇಖರ್ ರೆಡ್ಡಿ ಇತರರು ಇದ್ದರು. ಆರ್ ಮಂಜುನಾಥ್, ಅಮೋಕ್ ಟಿವಿ, ಗೌರಿಬಿದನೂರು. ಗುರುವಾರ ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ಹಾಗೂ ಭಾರತೀಯ ಯೋಧರ ನಡುವೆ ನಡೆದ ಗುಂಡಿನ ದಾಳಿ ವೇಳೆ ತುಮಕೂರಿನ ಯೋಧ ರಂಗಯ್ಯ ಹುತಾತ್ಮರಾಗಿದ್ದಾರೆ. ಯೋಧ ರಂಗಯ್ಯ ಅವರ ಪಾರ್ಥಿವ ಶರೀರವನ್ನ ಹುಟ್ಟೂರಾದ ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಕೆಟಿಹಳ್ಳಿಗೆ ಕರೆತರಲಾಯಿತು. ಈ ವೇಳೆ ಯೋಧನ ಅಂತ್ಯಕ್ರಿಯೆಯನ್ನ ತಾಲೂಕು ಆಡಳಿತದಿಂದ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಡೆಸಲಾಯಿತು. 57 ವರ್ಷದ ಯೋಧ ರಂಗಯ್ಯ ಅವರ ಸಾವಿಗೆ ಇಡೀ ಪಾವಗಡ ತಾಲೂಕು ಹಾಗೂ ರಾಜ್ಯದ ಜನತೆ ಕಂಬನಿ ಮಿಡಿದಿದ್ದಾರೆ. ಮತ್ತೊಮ್ಮೆ ಆ ಯೋಧ ಹುಟ್ಟಿ ಬರಲಿ ಎಂದು ಆಶಿಸಿದ್ದಾರೆ. ಅಮೋಕ್ ಟಿವಿ, ತುಮಕೂರು. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆಯುತ್ತಿದೆ. ಹಣ ನೀಡಿದರೆ ಮಾತ್ರ ಕೊಳವೆ ಬಾವಿ ಕೊರೆಯಲು ಬರುತ್ತಾರೆ ಎಂದು ಯೋಜನೆಯ ಫಲಾನುಭವಿಯ ರೈತರು ಆರೋಪಿಸಿದ್ದರು. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ. ಕೊಟ್ಟಿದೀವಿ ಸರ್, ಚಿಂತಾಮಣಿಯಲ್ಲಿ ದೇವರಾಜ್ ಅರಸ್ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ ಶನಿವಾರ ನಗರದ ಪಾಲಿಟೆಕ್ನಿಕ್ ಮೈದಾನದಲ್ಲಿ ಗಂಗಾ ಕಲ್ಯಾಣ ಯೋಜನೆಯ ಫಲಾನುಭವಿಗಳಿಗೆ ಪಂಪ್ ಮೋಟಾರು ವಿತರಣೆ ಕಾರ್ಯಕ್ರಮದಲ್ಲಿ ದೂರುಗಳ ಸುರಿಮಳೆಯನ್ನೇ ಸುರಿಸಿದರು. ಕೊಳವೆ ಬಾವಿ ಕೊರೆಯುವವರು ಗ್ರಾಮದ ಬಳಿ ಬಂದರೂ ಜಮೀನಿನ ಬಳಿ ಬರುವುದಿಲ್ಲ. 15,000 ನೀಡಿದರೆ ಮಾತ್ರ ಬರುತ್ತಾರೆ, ಇಲ್ಲದಿದ್ದರೆ ಬೇರೆ ಕಡೆ ಹೋಗುತ್ತೇವೆ ಎನ್ನುತ್ತಾರೆ. ಗ್ರಾಮದ ಬಳಿ ಆಗಮಿಸಿದ ವಾಹನ ವಾಪಸ್ ಹೋದರೆ ಮತ್ತೆ ಯಾವಾಗ ಬರುತ್ತದೋ, ಎಷ್ಟು ದಿನಗಳಾಗುತ್ತದೋ ಎನ್ನುವ ಆತಂಕದಿಂದ ವಿಧಿಯಿಲ್ಲದೆ 15,000 ರೂಗಳನ್ನು ನೀಡಿರುವುದಾಗಿ ಕೈವಾರ ಹೋಬಳಿಯ ಮುತ್ತುಕದಹಳ್ಳಿಯ ಗ್ರಾಮದ ಎಂ ನಾರಾಯಣಸ್ವಾಮಿ ದೂರಿದರು. ಇತರೆ ಫಲಾನುಭವಿಗಳು ಧ್ವನಿಗೂಡಿಸಿ ಪ್ರತಿಯೊಬ್ಬರ ಅನುಭವವೂ ಇದೇ ಆಗಿದೆ. 15,000-20,000 ಪಡೆದು ಕೊಳವೆ ಬಾವಿ ಕೊರೆಯಲು ಆರಂಭಿಸುತ್ತಾರೆ. ಕೊಡದಿದ್ದರೆ ಡೀಸೆಲ್ ಇಲ್ಲ, ಬೇರೆ ಕಡೆ ತುರ್ತು ಕರೆ ಇದೆ, ಮತ್ತೆ ಬರುವುದಾಗಿ ಸಬೂಬುಗಳನ್ನು ಹೇಳುತ್ತಾರೆ ಎಂದು ಆರೋಪಿಸಿದರು. ದೂರುಗಳನ್ನು ಕೇಳಿಸಿಕೊಂಡು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಇಂತಹ ದೂರುಗಳು ನಮ್ಮ ಗಮನಕ್ಕೆ ಬಂದಿಲ್ಲ ಎಂದು ಅಧಿಕಾರಿಗಳು ಜಾರಿಕೊಳ್ಳಲು ಯತ್ನಿಸಿದರು. ಕೊಳವೆ ಬಾವಿ ಕೊರೆಯಲು ಕರ್ನಾಟಕ ಸರ್ಕಾರ ಹಣ ನೀಡುತ್ತದೆ. ಕೊಳವೆ ಬಾವಿ ಕೊರೆಯುವ ಯಂತ್ರಗಳ ಮಾಲೀಕರು ಫಲಾನುಭವಿಗಳಿಗೆ ಹಿಂಸೆ ನೀಡಿ ರಕ್ತ ಹೀರುವ ಕೆಲಸ ಮಾಡುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿರುವುದಾಗಿ ಶಾಸಕ ಎಂ ಕೃಷ್ಣಾರೆಡ್ಡಿ ತಿಳಿಸಿದರು.
ನೋಟಿಸ್ ಕೊಟ್ಟು ಅದು ಬ್ಲಾಕ್ ಲಿಸ್ಟ್ ಮಾಡುವಂಥದ್ದಕ್ಕೆ ಈಗಾಗಲೇ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ಇದು ಇವತ್ತು ಕೂಡ ಯಾಕಂದರೆ ಈ ಹಿಂದೆ ನಾವೆಲ್ಲ ಕೊಟ್ಟಿರ್ತಕ್ಕಂಥವ್ರಿಗೂ ಕೂಡ 8, 10, 15, 20, 30 ಪೈಪ್ಗಳು ಕೂಡ ಕೊಟ್ಟಿದ್ದೀವಿ. ಬಹುಶಃ ಫಸ್ಟ್ ಟೈಮ್ ಇದು ಈ ರೀತಿ ಪೈಪ್ಗಳಿಲ್ಲದೆ ಅಂದರೆ ಅವರು ಮಾರ್ಟಿಗೇಜ್ ಯಾರು ಕೂಡ ಮಾಡ್ಕೊಂಡಿಲ್ಲ. ಮಾರ್ಟಿಗೇಜಲ್ಲಿ ಒಂದು 50,000 ಇತ್ತು, 50-60,000 ಅವರಿಗೆ ಪೈಪ್ಗಳು ಸಿಗ್ತಾ ಇತ್ತು. ಹಾಗೆ ಬರ್ಬೋದು ಅಂತ ಅವ್ರು ಅಂದ್ಕೊಂಡಿದ್ರು. ಅದನ್ನು ವಿಚಾರ ಮಾಡಿ ಇನ್ನೂ ಡೀಟೇಲಾಗಿ ಇದರ 3 ಲಕ್ಷಕ್ಕೆ ಏನೇನು ಖರ್ಚುಗಳಾಗಿದೆ ಅನ್ನುವಂಥದ್ದನ್ನು ಅಧಿಕಾರಿಗಳ ಜೊತೆ ಸಭೆಯಲ್ಲಿ ಮಾಡಿದಾಗ ಮೇಲ್ನೋಟಕ್ಕೆ ನಮಗೆ ಗೊತ್ತಾಗುತ್ತೆ. ಆ ನಂತರ ಅದು ಏನು ಕ್ರಮ ತಗೊಳ್ಬೇಕು ಅನ್ನುವಂಥದ್ದನ್ನು ತಗೊಳ್ತೇವೆ. ಅವ್ಯವಹಾರ ಭ್ರಷ್ಟಾಚಾರದ ಬಗ್ಗೆ ತನಿಖೆ ನಡೆಸಲು ಅಧಿಕಾರಿಗಳ ಸಭೆಯನ್ನು ನಡೆಸಲಾಗುವುದು. ಸೂಕ್ತ ತನಿಖೆ ನಡೆಸುವಂತೆ ಹಿರಿಯ ಅಧಿಕಾರಿಗಳಿಗೂ ಪತ್ರ ಬರೆಯಲಾಗುವುದು. ತೊಂದರೆಗಳನ್ನು ನೀಡುತ್ತಿರುವ ಗುತ್ತಿಗೆದಾರರನ್ನು ಕಪ್ಪುಪಟ್ಟಿಗೆ ಸೇರಿಸಲು ಕ್ರಮ ಕೈಗೊಳ್ಳಬೇಕು. ಫಲಾನುಭವಿಗಳಿಗೆ ಪೈಪ್ಗಳನ್ನು ನೀಡದಿರುವ ಬಗ್ಗೆಯೂ ಮೇಲಾಧಿಕಾರಿಗಳೊಂದಿಗೆ ಚರ್ಚೆ ಮಾಡುವುದಾಗಿ ಅವರು ಹೇಳಿದರು. ಅವೆಲ್ಲ ಎಕ್ಸ್ಟ್ರಾ ಆಗ್ತದೆ. ಈಗ ಇನ್ನು ನನ್ನ ಪ್ರಕಾರ ಒಂದು 50-60,000 ಇರಬೇಕು. ಇಲ್ಲ ಒಂದು ಒಂದು ಸ್ಟೇಟ್ ಮೆಂಟ್ ನೋಡಿ, ಒಬ್ಬರು ನೋಡಿ, ಅದಕ್ಕೆ ಎಕ್ಸ್ಪ್ಲೇನ್ ಮಾಡಿ. ಒಬ್ಬರು ನೋಡಿ, ಒಬ್ಬರು ನೋಡಿ, ಈಗ ಚಿಕ್ಕಮಲ್ಲಪ್ಪ ತೋರಿಸಿದ್ರು. ಚಿಕ್ಕಮಲ್ಲಪ್ಪ ಎಷ್ಟಿದೆ ಅದು? ಇದು ಆಯ್ತಪ್ಪ, ಈಗ 1 ಲಕ್ಷ ಇಟ್ಕೊಳ್ಳಪ್ಪ 1 ಲಕ್ಷ 70,000 ಇಟ್ಕೊ, ಉಳಿದಿತ್ತು ಕೆಬಿಗೆ 10,000 ಹೇಳ್ತಾನೆ ಬಿಡಿ. ಆಡ್ ಮಾಡಿ ಅದನ್ನೇ ಸರ್. ಇದು ನಾ ಎಡ್ ಆಫೀಸ್ ಕಾಪಿ ಕೊಟ್ಟೆ. 1 ಲಕ್ಷ 20 ಬೋರ್ ಆಯ್ತಲ್ಲ, 25,000 ಬೋರ್ ಆಯ್ತು, 2 ಲಕ್ಷ ಹೋಯ್ತಾ? ಬಾಕಿ ಇರೋದು 1 ಲಕ್ಷ. 1 ಲಕ್ಷ ಪಂಪ್ ಸೆಟ್ 60,000 ಬಂತ, ಕೇಬಲ್ 25,000 ಬಂತ, ಪ್ಯಾನೆಲ್ ಬೋರ್ಡ್ 20,000 ಬಂತ. 1 ಲಕ್ಷ ಆಯ್ತಲ್ಲ, ನಿಮ್ಗೆ ಅದು ಎಷ್ಟು? ಇಲ್ಲ ದುಡ್ಡುಗೋಸ್ಕರ ಬರಲ್ಲ, ಬರ್ಲಿಲ್ಲ ಅಂದಾಗ ನಿಮ್ ಕೆಲಸ ಏನೋ ಕಳಿಸ್ಬೇಕು. ರೈತರನ್ನ ಎಲ್ಲ ರಕ್ತ ಹೀರಕ್ಕ ಇದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಸಿಕೆ ಶಬೀರ್ ಅಹಮದ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಗುಡೇ ಶ್ರೀನಿವಾಸ್ ರೆಡ್ಡಿ, ಮುಖಂಡರಾದ ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಕೈವಾರ ಸುಬ್ಬಾರೆಡ್ಡಿ ಭಾಗವಹಿಸಿದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಗಳಗುರ್ಕಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 103 ಮತ್ತು 104ರಲ್ಲಿ ಮಹರ್ಷಿ ವಾಲ್ಮೀಕಿ ಅಧ್ಯಯನ ಪೀಠಕ್ಕೆ ಮೀಸಲಾಗಿದ್ದ ಭೂಮಿಯನ್ನ ಶಾಸಕರು ತಮ್ಮ ಬೆಂಬಲಿಗರಿಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಶ್ರೀನಿವಾಸ್ ಅವರು ಅಕ್ರಮವಾಗಿ ಭೂಮಿ ಕಬಳಿಸಿದ್ದಾರೆ ಎಂದು ಆರೋಪಿಸಿದ್ದ ಕಾಂಗ್ರೆಸ್ ಮುಖಂಡ, ಆರೋಪಗಳೆಲ್ಲ ಸುಳ್ಳಿನಿಂದ ಕೂಡಿವೆ, ರಾಜಕೀಯವಾಗಿ ನನ್ನನ್ನು ಹಣಿಯಲು ಮಾಡುತ್ತಿರುವ ಕುತಂತ್ರ ಎಂದು ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುರುಳುಗುರುಕಿ ಗ್ರಾಮಕ್ಕೆ ತಹಶೀಲ್ದಾರ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿದ ಅವರು, ಅಧಿಕಾರಿಗಳಿಂದ ಮಾಹಿತಿ ಸಂಗ್ರಹಿಸಿ ಮಾತನಾಡುತ್ತಾ, ಕಾಂಗ್ರೆಸ್ನವರು ವಾಸ್ತವಾಂಶ ಅರಿತುಕೊಳ್ಳದೆ ಕೇವಲ ರಾಜಕೀಯ ಮಾಡಲಿಕ್ಕಾಗಿ ಜನರನ್ನು ಎತ್ತಿಕಟ್ಟಿ ಈ ರೀತಿಯಾಗಿ ಕುತಂತ್ರ ಮಾಡುತ್ತಿದ್ದಾರೆ. ನಾನು ಶಾಸಕನಾದ ಮೇಲೆ 2 ಬಾರಿ ಮಾತ್ರ ಭೂ ಮಂಜೂರಾತ್ರಿ ಸಮಿತಿಯ ಸಭೆಯನ್ನು ಕರೆದಿದ್ದೇವೆ. ಇದನ್ನು ಅರಿಯದ ಕಾಂಗ್ರೆಸ್ನವರು ವಿನಾಕಾರಣ ನನ್ನ ವಿರುದ್ಧ ಮಾತನಾಡಿದ್ದಾರೆ. ಈ ಭಾಗದ ಬಡವರ ಪರ, ಅಲ್ಪಸಂಖ್ಯಾತರು, ದಲಿತರ ಪರ ಇರುವಂಥ ಶಾಸಕನಾಗಿ ಸಾರ್ವಜನಿಕರ ಸ್ವತ್ತನ್ನು ಕಾಪಾಡೋದರಲ್ಲಿ ಮೊದಲನೇವನು ನಾನು. ನಾನು ಯಾರಿಗೆ ಯಾವುದೇ ವಿಧವಾದಂಥ ಕುಮ್ಮಕ್ಕೆ ಕೊಟ್ಟಿಲ್ಲ. ಸರ್ಕಾರ ಏನೇನು ಯಾರ್ಯಾರಿಗೆ ಆದೇಶ ಮಾಡಿದ್ದಾರೋ ಆ ಭೂಮಿ ಆ ಸಂಸ್ಥೆಗಳಿಗೆ ಸೇರಬೇಕಾಯಿತು. ಮೊದಲೇ ನಾನು ಈಗಾಗಲೇ ನನಗೆ ಇದರ ಬದಿಗೆ ಮಾಹಿತಿ, ನಮ್ಮ ಮುಖಂಡರುಗಳಾದಂಥ ನಮ್ಮ ಶಿವಣ್ಣವರು ನನಗೆಲ್ಲ ವಿವರವಾಗಿ ಗಮನಿಸ್ತಾರೆ. ನನ್ನ ಆತ್ಮ ಹೇಳ್ತಾ ಇತ್ತು ಇಲ್ಲಿ ಯಾವುದೇ ಒಂದು ಇದು ಅವ್ಯವಹಾರ ಇಲ್ಲಿ ನಡೆದಿಲ್ಲ. ಆದರೂ ಸಹ ನಾನು ಇವತ್ತು ಬರೋದಕ್ಕೆ ಮೂಲ ಕಾರಣ ನನ್ನ ಸಹೋದರ ಸಮಾಜರಾದಂಥ ವಾಲ್ಮೀಕಿ ಸಮಾಜದ ಮುಖಂಡರುಗಳು ಮತ್ತು ಈ ಗ್ರಾಮದ ಮುಖಂಡರುಗಳು ಇಲ್ಲಿನ ವಾಸ್ತವಾಂಶ ತಿಳಿಬೇಕು ಅಂತೇಳಿ ನಾನು ಈ ಜಾಗಕ್ಕೆ ಬಂದಿದ್ದೀನಿ. ನಾನು ಸ್ಥಳಸ್ಥನಿಕೆ ಮಾಡಬೇಕಾದ್ರೆ ಆದಮೇಲೆ ಅಲ್ಪಸಂಖ್ಯಾತರಿರೋ ಊರು ಅಂತ 1 ಕೋಟಿ ರೂಪಾಯಿ ಮಂಜೂರು ಮಾಡಿಕೊಟ್ಟು ಕಾಮಗಾರಿಗಳು ಮಾಡಿದ್ನೇ ಇಲ್ಲ. ನಾನು ಅಲ್ಲೇನ ತಾರತಮ್ಯ ಮಾಡಿದ್ನ? ಅದ್ರ ಜೊತೆಗೆ ಇನ್ನೂ ಬೇರೆ ವಿಶೇಷ ಅನುದಾನ ಅಂತ 50 ಲಕ್ಷ ಹಾಕಿ ಕಾರ್ ಊರಲ್ಲಿ ಏನೇನು ಕಾರ್ಯಕ್ರಮಗಳಾಗಿದೆ ಅದೆಲ್ಲ ಮಾಡಿಕೊಟ್ಟಿದ್ದೀನಿ. ಈ ಸಿಚುವೇಶನ್ ಕಬಳಿಸಕ್ಕೆ ಮಾನವೀಯತೆ ಇದೆಯಾ ಅವ್ರಿಗೆ? ನನ್ನ ಬಗ್ಗೆ ಮಾತಾಡೋದಕ್ಕೆ ಗೌರವಯುತ ನಡ್ಕೊಬೇಕು. ಜನ ಎಲ್ಲಿ ಕೂಡಿಸಿದ್ದಾರೆ, ಅವ್ರಿಗೊಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಅವರು ಶಾಸಕರಾಗಿ ಅಧಿಕಾರ ಮಾಡಿದವ್ರು ಎಲ್ಲರೂ ಅವ್ರಿಗೇನು ಸ್ಥಾನಮಾನ ಕೊಟ್ಟಿದ್ದಾರೆ? ಇವತ್ತು ನಿಮ್ಮ ಅಧಿಕಾರ ನಮಗೆ ಬೇಕಾಗಿಲ್ಲ, ಹೊಸ ಶಾಸಕನ ಆಯ್ಕೆ ಮಾಡಬೇಕು ಅಂತ ನನಗೆ ಕೊಟ್ಟಿದ್ದಾರೆ. ನಾಳೆ ನನಗೆ ಜನ ತೀರ್ಮಾನ ಮಾಡ್ತಾರೆ ನಿಸರ್ಗ ನಾರಾಯಣ ಸ್ವಾಮಿಗೆ ಮಾಡಬೇಕು ಏನು ಮಾಡಬೇಕು ಅಂತ. ನನ್ನ ಮೇಲೆ ನೀವು ಇಷ್ಟೇ ಅಪಪ್ರಚಾರ ಮಾಡಿದ್ರೆ ನಾನೇನು ಮಾಡ್ತೀನಿ? ದೇವ್ರಿಗೆ ಒಪ್ಪಿಸ್ತೀನಿ.
ಜನನ ತಪ್ಪುದಾರಿಗೆ ಇಳಿಯುವಂಥ ಕೆಲಸ ಇವತ್ತೇ ಬಿಡಬೇಕು. ನೀವು ಯಾರೇ ಎಷ್ಟೇ ದೊಡ್ಡವರಾಗಿರಲಿ ನನಗೇನು ಪರವಾಗಿಲ್ಲ, ಆದರೆ ಸಾಮಾಜಿಕ ಕಳಕಳಿ ಇಟ್ಕೊಂಡಿರೋರ ಮೇಲೆ ಪದೇ ಪದೇ ನೀವೇನಾದ್ರೂ ನನ್ನ ಮೇಲೆ ಅಳಿಬಹುದು ಅಂತ ಉದ್ದೇಶ ಇಟ್ಕೊಂಡು ನೀವು ಮಾತಾಡಿದ್ಯಾ? ವೆಂಕಟಗಿರಿಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಶ್ರೀನಿವಾಸ್ ಮಾತನಾಡಿ, 2017ರಲ್ಲಿ ಮಂಜೂರಾಗಿರುವ ಭೂಮಿಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಈ ಹಿಂದೆ ಆಡಳಿತ ನಡೆಸಿದವರಿಂದ ಸಾಧ್ಯವಾಗಿರಲಿಲ್ಲ. ಬಡವರಿಗೆ ನಿವೇಶನಗಳು ಹಂಚಿಕೆ ಮಾಡಬೇಕು, ಸರ್ವೆ ಮಾಡಲಿಕ್ಕೆ ಅನುಕೂಲವಾಗಲಿ ಎಂದು ನಾವೇ ಜೆಸಿಬಿಗಳನ್ನು ಇಟ್ಟುಕೊಂಡು ನೀಲಗಿರಿ ಬುಡಗಳನ್ನು ಕೀಳಿಸುತ್ತಿದ್ದೆವು. ಆದರೂ ವಿನಾಕಾರಣ ರಾಜಕೀಯ ದುರುದ್ದೇಶದಿಂದ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದರು. ವಾಲ್ಮೀಕಿ ಸಮಾಜಕ್ಕೆ ಗುರುಪೀಠಕ್ಕೆ ಕೊಟ್ಟಿದ್ದಾರೆ ಆ ಜಾಗನ, ಸಮಗ್ರವಾಗಿ ಇವತ್ತು ಬೋರ್ಡ್ ಹಾಕ್ಸಿದ್ದೀರಿ. ಆಮೇಲೆ ಇದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಹ್ಯಾಂಡ್ ಓವರ್ ಮಾಡಿ ಅವರು ಕಾಂಪೌಂಡ್ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಸಮಾಜದ ಮುಖಂಡರಾಗಲಿ, ಸಮಾಜದ ಎಲ್ಲ ಒಂದು ಬಂಧುಗಳು ಯಾರೂ ಸಹ ಇದರಲ್ಲಿ ಅನುಮಾನ ಪಡೋದು ಬೇಡ. ಶಾಸಕರು ನಮ್ಮ ಬೆನ್ನಿಂದೆ ನಿಂತು ನಮ್ಮ ಸಮಾಜದವರು ಎಲ್ಲ ಅವರಿಗೆ ಸಾಥ್ ಕೊಡೋಣ, ಇದೇ ರೀತಿ ನಮಗೆ ಆ ಕಾಂಪೌಂಡ್ ಹಾಕಿ ನಮ್ಮ ಪೀಠಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ, ಯಾರೂ ಯಾವತ್ತೂ ಅನುಮಾನ ಪಡೋದು ಬೇಡ ಅಂತ ಹೇಳ್ಬಿಟ್ಟು ಹೇಳಿ, ಯಾವತ್ತೂ ನಮ್ಮ ಶಾಸಕರು ನಮ್ಮ ಹಿಂದೆ ಇರೋದ್ರಿಂದ ಅವ್ರ ಎಲ್ಲ ಕಷ್ಟ ಸುಖ ಇವತ್ತು ನಾವು ಹೇಳಿದ್ರೆ ಶಾಸಕರು ದಯವಿಟ್ಟು ಅಲ್ಲಿ ಸ್ಥಳ ಒಂದು ಪರಿಶೀಲನೆ ಮಾಡಿ ಅಲ್ಲಿ ಆಗಿರತಕ್ಕಂಥ ಒಂದು ಕುಂದುಕೊರತೆಗಳ ಬಗ್ಗೆ ತಾವು ಭೇಟಿ ನೀಡಬೇಕಂತ ಇಮಿಡಿಯೇಟ್ ಆಗಿ ಅವ್ರು ನಮ್ಮ ಮಾತಿಗೆ ಸ್ಪಂದನೆ ಕೊಟ್ಟು ಇವತ್ತು ಬಂದು ಸ್ಥಳ ವೀಕ್ಷಣೆ ಮಾಡಿ ಇಲ್ಲಿ ಯಾವುದೇ ಒಂದು ಒತ್ತುವರಿ ಆಗಿಲ್ಲ, ಯಾವುದೇ ಒಂದು ನಮ್ಮ ಸಮಾಜದ ಒಂದು ಆಸ್ತಿ ಯಾರು ಕಬಳಿಸಿಲ್ಲ, ಅದು ಕುಲಂಕುಷವಾಗಿ ನೀವೆಲ್ಲ ನೋಡಿದ್ದೀರಿ, ಶಾಸಕರು ಸಹ ನೋಡಿದ್ದಾರೆ. ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಅನಿಲ್ ಕುಮಾರ್ ಅರೋಲಿಕರ್ ಮಾತನಾಡಿ, ವಾಲ್ಮೀಕಿ ಅಧ್ಯಯನ ಕೇಂದ್ರಕ್ಕೆ 7 ಎಕರೆ 10 ಗುಂಟೆ ಹಾಗೂ ಆಶ್ರಯ ಯೋಜನೆಗಾಗಿ ಸರ್ವೆ ನಂಬರ್ 104ರಲ್ಲಿ 2 ಎಕರೆ 9 ಗುಂಟೆ, ಸರ್ವೆ ನಂಬರ್ 103ರಲ್ಲಿ 2 ಎಕರೆ 21 ಗುಂಟೆ ಭೂಮಿ ಮೀಸಲಿಟ್ಟಿದ್ದೇವೆ. ಯಾವುದೇ ಭೂಮಿ ಒತ್ತುವರಿಯಾಗಿಲ್ಲ, ಅಕ್ರಮವಾಗಿ ಮಂಜೂರಾತಿಯನ್ನು ಕೊಟ್ಟಿಲ್ಲ, ಸರ್ವೆ ಮಾಡಿ ಭೂಮಿಯನ್ನು ಗುರುತಿಸಿಕೊಟ್ಟಿದ್ದೇವೆ, ಈಗ ನಾಮಫಲಕವೂ ಹಾಕಿದ್ದೇವೆ ಎಂದರು. ಲೆಟ್ರ್ ಬರೆದಿದ್ದೆ, ತಮ್ಮ ಹತ್ರ ಹೇಳಿದೆ, ನೀವೇನು ಹೇಳಿದ್ರಿ ಕಮಿಟಿ ಇದು ಆಶ್ರಯ ಕಮಿಟಿಗೆ ಬರಬೇಕು, ಅದರಲ್ಲೇ ಸೀಟ್ಗಳು ಕೊಡೋಕ್ಕಾಗೋದಿಲ್ಲ. ಆವಾಗೇನಾಯಿತು ಅಂದರೆ ಪಂಚಾಯತಿ ರಿಜಿಲೇಷನ್ ಮಾಡಿ ಈ ಬುಡ ಕಿತ್ತಾಕ್ಬಿಟ್ಟು ಸರ್ವೆ ಮಾಡಿಸ್ಬಿಟ್ಟು ಬೌಂಡ್ರಿ ಫಿಕ್ಸ್ ಮಾಡೋಣ ಅಂತ ಬುಡ ಕೇಳೋಕೆ ಬಿಟ್ಟಿವಿ ಪಂಚಾಯತಿಯಿಂದ. ಕಿತ್ತಿದ ತಕ್ಷಣ ಏನು ಮಾಡಿದ್ರು, ಬೇರೆ ಏನೂ ಮಾತಾಡಲಿಲ್ಲ, ಕೇಳೋರು ಸುಮ್ಮನೆ ಇದ್ದರು. ನಮ್ಮ ಪಿ ಡಿ ಒ ಇದ್ಕೊಂಡು ಕೃಷ್ಣ ಬೈರೇಗೌಡರು ಫೋನ್ ಮಾಡಿದ್ದಾರೆ, ಏನೋ ಒತ್ತುವರಿ ಮಾಡ್ಕೊಂಬಿಡ್ತಾಯಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಕೇಳೋದು ಬೇಡ, ಹಂಗೆ ಇರಲಿ, ನಾವು ದುರಸ್ತಿ ಮಾಡಿಬಿಟ್ಟು ಹೆಂಗೂ ಲೆಟ್ರ್ ಬರೆದಿದ್ದೀವಲ್ಲ, ದುರಸ್ತಿ ಆದಮೇಲೆ ಸೈಟ್ಗಳದ್ದು ಯಾವ ಕಡೆ ನಮ್ಮದೇ ಆ ಕಡೆ ಮಾತಾಡಿ ಕ್ಲಿಯರ್ ಮಾಡ್ಕೊಳೋಣ ಅಂತ ನಾವು ಪಿಡಿಯೋರು ಹೇಳಿ. ಅಷ್ಟೊತ್ತಿಗೆ ಮಳೆನೂ ಜಾಸ್ತಿ ಬಂತು, ನಿಲ್ಲಿಸ್ಬಿಟ್ವಿ. ನಿಲ್ಲಿಸಿದ್ದಾದಮೇಲೆ ಮೊನ್ನೆ ಮುನ್ನರಸಿಂಹಯ್ಯನವರು ಇವರು ಈ ಕಾಂಗ್ರೆಸ್ ಲೀಡ್ರಲ್ಲೆಲ್ಲ ಬಂದುಬಿಟ್ಟು ಶ್ರೀನಿವಾಸು ಮುಂಜೂರಾಗಿಬಿಟ್ಟಿದೆ, ಶ್ರೀನಿವಾಸ್ಗೆ ಶ್ರೀನಿವಾಸ ಇದರಲ್ಲಿ ಒತ್ತುವರಿ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನಮ್ಮ ಮೇಲೆ ಆಪಾದನೆ ಮಾಡಿ ಟಿ ವಿಗಳಲ್ಲೆಲ್ಲ ಬಂತು. ನಂದು ಜಾಗ ಇರೋದು ಈ ಕೂಟದಿಂದ ಆ ಕಡೆ, ಈ ಜಾಗಕ್ಕೂ ನನಗೂ ಸಂಬಂಧ ಇದೆ. ನನಗೆ ಮಂಜೂರಾಗಿದೆ, ಹಕ್ಕುಪತ್ರ ಕೊಟ್ಟಿದ್ದರೆ ಈ ಜಾಗದಿಂದ ಆಚೆ ನಂದಿದೆ, ಉಳ್ಳಿ ಕಳಚಿಲ್ಲಿದ್ದೀನಿ, ಇನ್ನೂ ಈ ಕಡೆಗೂ ಇದೆ, ಇದರಿಂದ ಆ ಕಡೆ ಇದೆ ನಂದಿ. ವಾಲ್ಮೀಕಿ ಸಮುದಾಯದ ಮುಖಂಡ ಶಿವಣ್ಣ ಮಾತನಾಡಿ, ಕಾಂಗ್ರೆಸ್ನವರು ನಮ್ಮ ಸಮುದಾಯದವರನ್ನು ಎತ್ತಿಕಟ್ಟುವಂತಹ ಕೆಲಸ ಮಾಡುತ್ತಿದ್ದಾರೆ. ಇಲ್ಲಿ ಯಾವುದೇ ಭೂಮಿ ಒತ್ತುವರಿಯಾಗಿಲ್ಲ, ಅಕ್ರಮವಾಗಿ ಭೂ ಮಂಜೂರಾತಿಯೂ ಆಗಿಲ್ಲ. ಇದೇ ರೀತಿ ಸುಳ್ಳು ಹೇಳಿಕೊಂಡು ರಾಜಕೀಯ ಮಾಡಿದರೆ ಮುಂದಿನ 10 ವರ್ಷಗಳ ಕಾಲ ರಾಜಕೀಯದಿಂದ ದೂರ ಇರಬೇಕಾಗುತ್ತದೆ ಎಂದರು. 7 ಎಕರೆ 10 ಗುಂಟೆ ಮತ್ತು ಆಶ್ರಯ ಯೋಜನೆಗೆ 4 ಎಕರೆ 30 ಗುಂಟೆ ಜಮೀನು ಮಂಜೂರಿ ಆಗಿರುತ್ತದೆ ಸರ್. ಈಗ ನಾವು ನಿಂತಿರತಕ್ಕಂಥ ಸ್ಥಳ ಇದು ನಿವೇಶನ ಆಶ್ರಯ ಯೋಜನೆಗೋಸ್ಕರ ಕೊಟ್ಟಿರೋದು. ಆಶ್ರಯ ಯೋಜನೆ ಹ್ಯಾಂಡ್ ಓವರ್ ಕೂಡ ಆಗಿದೆ, ಆ ಪ್ರಾಪರ್ಟಿ ಅವ್ರ ಹೆಸರಿಗೆ ನಾವು RTC ಕೂಡ ಮಾಡಿದ್ದೀವಿ ಸರ್. ಈಗ ಅದನ್ನು ಈಗ ಒಂದು ಲೇಔಟ್ ಫಾರ್ಮೇಷನ್ ಮಾಡಿ ಕಮಿಟಿ ಮುಂದೆ ಮಂಡಿಸೋದಕ್ಕೋಸ್ಕರ ಇದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿದ್ರು. ಈಗ ಹ್ಯಾಂಡ್ ಓವರ್ ಮಾಡಿದ್ದೀವಿ ಸರ್, ಅದು ಬಸ್ ಗುರುಸಿದ್ದು ಬೋರ್ಡ್ ಹಾಕೊಂಡಿದ್ದಾರೆ ಸರ್. 7 ಎಕರೆ 10 ಗುಂಟೆ ಕೂಡ ಈಗ ವಾಲ್ಮೀಕಿ ಅಧ್ಯಯನ ಪೀಠಕ್ಕೆ ನಾವು ಬೌಂಡ್ರಿ ಫಿಕ್ಸೇಷನ್ 4 ಕಡೆ ಮಾಡಿದ್ದೀವಿ ಸರ್. ತಾವು ಹೇಳ್ದಂಗೆ ಒಂದು ಬೆಟ್ಟದ ಮೇಲೆ ಬರುತ್ತೆ ಸರ್ ಕೊನೆಯ ಬೌಂಡ್ರಿ, ಅದನ್ನು ಮೇಲೆ ಯಾರನ್ನಾದ್ರೂ ಸೂಟಲ್ಲಿ ಪೇಂಟ್ ಮಾಡಿಸಿ ಅದು ಕೂಡ ಹ್ಯಾಂಡ್ ಓವರ್ ನಿನ್ನೆ ಆಗಿದೆ ಸರ್. ಬೋರ್ಡ್ ಹಾಕ್ಕೊಂಡು ಅದು ಏನು ಬಜೆಟ್ ಮಂಜೂರಿ ಆಗಿದೆ, ಕಾಂಪೌಂಡಿಂಗ್ ವರ್ಕ್ ಆಗುತ್ತೆ. ಈ ಕಡೆ ಬಾಂಬನ 7 ಎಕರೆ 10 ಗುಂಟೆ ಮತ್ತು ಆಶ್ರಯ ಯೋಜನೆಗೆ 4 ಎಕರೆ 30 ಗುಂಟೆ ಜಮೀನು ಮಂಜೂರಿ ಆಗಿರುತ್ತದೆ ಸರ್. ಈಗ ನಾವು ನಿಂತಿರತಕ್ಕಂಥ ಸ್ಥಳ ಇದು ನಿವೇಶನ ಆಶ್ರಯ ಯೋಜನೆಗೋಸ್ಕರ ಕೊಟ್ಟಿರೋದು. ಆಶ್ರಯ ಯೋಜನೆ ಹ್ಯಾಂಡ್ ಓವರ್ ಕೂಡ ಆಗಿದೆ, ಆ ಪ್ರಾಪರ್ಟಿ ಅವ್ರ ಹೆಸರಿಗೆ ನಾವು RTC ಕೂಡ ಮಾಡಿದ್ದೀವಿ ಸರ್. ಈಗ ಅದನ್ನು ಈಗ ಒಂದು ಲೇಔಟ್ ಫಾರ್ಮೇಷನ್ ಮಾಡಿ ಕಮಿಟಿ ಮುಂದೆ ಮಂಡಿಸೋದಕ್ಕೋಸ್ಕರ ಇದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿದ್ರು. ಈಗ ಹ್ಯಾಂಡ್ ಓವರ್ ಮಾಡಿದ್ದೀವಿ ಸರ್, ಅದು ಬಸ್ ಗುರುಸಿದ್ದು ಬೋರ್ಡ್ ಹಾಕೊಂಡಿದ್ದಾರೆ ಸರ್. 7 ಎಕರೆ 10 ಗುಂಟೆ ಕೂಡ ಈಗ ವಾಲ್ಮೀಕಿ ಅಧ್ಯಯನ ಪೀಠಕ್ಕೆ ನಾವು ಬೌಂಡ್ರಿ ಫಿಕ್ಸೇಷನ್ 4 ಕಡೆ ಮಾಡಿದ್ದೀವಿ ಸರ್. ತಾವು ಹೇಳ್ದಂಗೆ ಒಂದು ಬೆಟ್ಟದ ಮೇಲೆ ಬರುತ್ತೆ ಸರ್ ಕೊನೆಯ ಬೌಂಡ್ರಿ, ಅದನ್ನು ಮೇಲೆ ಯಾರನ್ನಾದ್ರೂ ಸೂಟಲ್ಲಿ ಪೇಂಟ್ ಮಾಡಿಸಿ ಅದು ಕೂಡ ಹ್ಯಾಂಡ್ ಓವರ್ ನಿನ್ನೆ ಆಗಿದೆ ಸರ್. ಬೋರ್ಡ್ ಹಾಕೊಂಡು ಅದು ಏನು ಬಜೆಟ್ ಮಂಜೂರಿ ಆಗಿದೆ, ಕಾಂಪೌಂಡಿಂಗ್ ವರ್ಕ್ ಆಗುತ್ತೆ. ಈ ಕಡೆ ಬಾಂಬನ ವಿಜಯಪುರ ಹೋಬಳಿಯ ಹುರುಳುಗುರ್ಕಿ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಅಧ್ಯಯನ ಪೀಠಕ್ಕೆ ಮಂಜೂರಾಗಿದ್ದ ಭೂಮಿಯನ್ನು ಪರಿಶೀಲನೆ ನಡೆಸಿದ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿಯವರು
ನಾಮಫಲಕ ಹಾಕಿಸಿದರು. ಈ ಸಮಯದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವನಗೌಡ, ಸಮಾಜ ಕಲ್ಯಾಣ ಇಲಾಖೆ, ಕಂದಾಯ ಇಲಾಖೆಯ ಅಧಿಕಾರಿಗಳು, ಜೆಡಿಎಸ್ ತಾಲೂಕು ಅಧ್ಯಕ್ಷ ಆರ್ ಮುನೇಗೌಡ, ಪ್ರಧಾನ ಕಾರ್ಯದರ್ಶಿಗಳಾದ ಜಿಎ ರವೀಂದ್ರ, ಕಲ್ಯಾಣ್ ಕುಮಾರ್ ಬಾಬು, ಮುಖಂಡ ಕೋರಮಂಗಲ ವೀರಪ್ಪ ಇತರರು ಇದ್ದರು. ಡಿಸಿ ಶಂಕರ್, ಅಮೋಕ್ ಟಿವಿ, ದೇವನಹಳ್ಳಿ. ಇದಿಷ್ಟು ಈ ಹೊತ್ತಿನ ಸುದ್ದಿಗಳು. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.